ವಿದ್ಯಾರ್ಥಿಗಳೇ, ಮೂರನೇ ಬಿಸಿಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ದಾರಿಗಳು ಅಮರೇಶ್ ನುಗಡೋಣಿ ಬರೆದಂಥದ್ದು. ಅಮರೇಶ್ ನುಗಡೋಣಿ ಮತ್ತು ಸಿದ್ದರಾಮು ಮಾಸ್ತರ್ ನಡುವೆ ನಡೆದಂತಹ ಸಂಭಾಷಣೆಯಲ್ಲಿ ಪಾಟೀಲರು ತಮ್ಮ ನೋವನ್ನು ಹೇಳ್ಕೊಳ್ತಾರೆ. ಸಿದ್ದರಾಮು ಮಾಸ್ತರು ತಮ್ಮ ನೋವನ್ನು ಹೇಳಿಕೊಂಡ್ರೂ ಸಹಿತ ದಾರಿಗಳು ಮನುಷ್ಯನಿಗೆ ಬದುಕಲಿಕ್ಕೆ ದಾರಿಗಳು ಸಾಕಷ್ಟು ದಾರಿಗಳು ಇರ್ತವೆ ಅನ್ನುವಂಥದ್ದನ್ನು ಲೇಖಕರು ಅಮರೇಶ್ ನುಗಡೋಣಿ ಅವರು ಹೇಳ್ತಾ ಇರುವಂಥದ್ದು. ಇಲ್ಲಿ ಮುಂದೆ ಅವರಿಬ್ಬರ ಸಂಭಾಷಣೆ ನಡೀತಾ ಇರ್ತದೆ. ಅವರು ಹೊಲಗಳಿಗೆ ಹೋಗಿ ಬರ್ತಾರೆ, ಅವರು ಗ್ರಾಮೀಣ ಬದುಕನ್ನು ನೋಡ್ತಾರೆ. ಪಾಟೀಲರು ಬರೀ ನಗರದಲ್ಲಿ ಇದ್ದಂಥದ್ದು, ನಗರದಲ್ಲಿ ಜೀವನ ಮಾಡಿದಂಥವರು, ಹಳ್ಳಿಗಳಲ್ಲಿ ಹೇಗೆ ಜೀವನ ಮಾಡುವಂಥದ್ದು ಇವೆಲ್ಲವುಗಳನ್ನು ಕಲ್ತರು ಪಾಟೀಲರು ಅನ್ನುವಂಥದ್ದು. ಇದೊಂದು ಕುಟುಂಬ, ಅಲ್ಲಿ ಅವರು ಸಿದ್ದರಾಮ ಮಾಸ್ತರ್ ಮನೆಗೆ ಒಂದು ಹೆಣ್ಮಗಳು ಸೀರೆ ಕೊಡ್ರಿ, ಹಳೆ ಸೀರೆ ಇದ್ರೆ ಕೊಡ್ರಿ ಅಂತ ಹೇಳಿ ಬಂದಕ್ಕೆ ಕೆಲಸದಕ್ಕೆ, ಅದಕ್ಕೆ ಆ ಕುಟುಂಬದ ಬಗ್ಗೆ ವಿವರಣೆಯನ್ನು ಮಾಡ್ತಾ ಇದ್ರು ಸಿದ್ದರಾಮ ಮಾಸ್ತರು. ಇದೊಂದು ಕುಟುಂಬ, ನಮ್ಮ ದೂರದ ಸಂಬಂಧ ಐತೆ. ಸಣ್ಣ ರೈತರು, ಮಗ ಬೇಷ್ ಒಕ್ಕಲುತನ ಮಾಡ್ತಿದ್ದ, ಚೆನ್ನಾಗಿ ಬೆಳೆದ್ರು ಬೆಳೆದ ಮಾಲಿಗೆ ಬೆಲೆ ಸಿಗಲಿಲ್ಲ. ಎರಡು ಮೂರು ವರ್ಷ ಆಯಿತು, ಬೆಳೆದದ್ದಕ್ಕೆಲ್ಲ ರೇಟ್ ಇಲ್ಲದೆ ರೈತರು ಮೆತ್ತಗಾಗ್ಯಾರ, ಸಾಲನೂ ಮಾಡಿಕೊಂಡಾರ. ನೋಡ್ರಿ, ಗ್ರಾಮೀಣ ಬದುಕು ಏನಿದೆಯಲ್ಲ, ಬಹಳ ಕಠಿಣವಾದಂತಹ ಬದುಕು. ಪಾಪ, ಎಂತಹ ಕಷ್ಟದಲ್ಲಿ ಯಾರನ್ನೂ ಬೇಡೋದಿಲ್ಲ, ಕೇಳೋದಿಲ್ಲ, ಆದರೆ ಸಾಲ ಇರ್ತದೆ. ಇದ್ದಂತಹ ಸಂದರ್ಭದಲ್ಲಿ ರೈತ ಬೆಳೆದಂತಹ ಬೆಳೆಗೆ ಯಾವುದೇ ಬೆಲೆ ಇಲ್ಲವೇ ಇಲ್ಲ. ನೀವು ಒಯ್ದು ಏನು ಮಾರ್ಕಟ್ಟೆಗೆ ತಂದುಬಿಟ್ರಿ ಅಂತಂದರೆ ಕೆಲವು ಅಗ್ಗದ ದರದಲ್ಲಿ ಕೇಳ್ತಾರೆ, ಕೊಟ್ರೆ ಕೊಡು ಬಿಟ್ಟರೆ ಬಿಡು ಅನ್ನುವಂಥದ್ದು. ಪಾಪ, ಅವನು ಎಷ್ಟೋ ಆ ಒಂದು ಬೆಳೆಯನ್ನೇ ಇಟ್ಕೊಂಡು, ಎಷ್ಟೋ ಆಸೆಗಳನ್ನು ಇಟ್ಕೊಂಡು ತನ್ನ ಕೆಲಸವನ್ನು ಮಾಡ್ತಿರ್ತಾನೆ. ಆದರೂ ಸಹಿತ ಏನಾಗುತ್ತೆ ಅಂತಂದರೆ, ಇಲ್ಲಿ ನಮ್ಮ ಕೊಳ್ಳುಬಾಕ ಸಂಸ್ಕೃತಿಗಳು ನಮ್ಮಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು. ವರ್ಷದಿಂದ ವರ್ಷಕ್ಕೆ ಕೊಳ್ಳುಬಾಕ ಸಂಸ್ಕೃತಿಗಳು ಜಾಸ್ತಿ ಆಗ್ತಾ ಇರುವಂಥದ್ದು. ಆ ಕಾರಣಕ್ಕಾಗಿ ರೈತನ ಸ್ಥಿತಿ ಅವತ್ತು ಹೆಂಗಿತ್ತು ಇವತ್ತು ಹಾಗೆ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅದಕ್ಕಾಗಿ ರೈತರು ಎಲ್ಲ ಮೆತ್ತಗಾಗ್ಯಾರ, ಸಾಲನೂ ಮಾಡಿಕೊಂಡಾರ. ಈಕೆಯ ಮಗ ಒಕ್ಕಲುತನಕ್ಕೆ ಸಾಲ ಮಾಡಿ ಸಾಲ ತೀರಿಸಲು ಆಗದೆ ಸಾಲಗಾರರ ಕಾಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದ. ಆತ್ಮಹತ್ಯೆ ಮಾಡಿಕೊಂಡ ರೈತರಿಗೆ ಸರ್ಕಾರ ಏನೋ ಪರಿಹಾರ ಕೊಡ್ತದಲ್ಲ ಪಾಟೀಲ್, ಅದು ಈಕೆಗೆ ಮಗನಿಗೆ ಬರಲಿಲ್ಲ. ಏನೋ ಇವತ್ತು ಏನು ಮಾಡಿದ್ದಾರೆ ಅಂತಂದರೆ, ರೈತ ಒಂದು ವೇಳೆ ಸಾಲ ಮಾಡಿಕೊಂಡು ತೀರ್ಕೊಂಡಿದ್ದ, ಸತ್ತು ಹೋದ ಅಂತಂದರೆ ಅವನಿಗೆ 3 ಲಕ್ಷ ರೂಪಾಯಿನೋ 5 ಲಕ್ಷ ಪರಿಹಾರ ಧನವಾಗಿ ಸರ್ಕಾರ ಕೊಡುತ್ತೆ. ಆ ಹಣನೂ ಇವುಗಳಿಗೆ ಬರಲಿಲ್ಲ. ಹೀಗಾಗಿ ಇವಳು ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಯಾರು ಒಂದಿಷ್ಟು ಹಳೆ ಬಟ್ಟೆ ಬರೆಗಳನ್ನು ಹಾಕ್ಕೊಂಡು ಜೀವನ ಮಾಡ್ತಾಳೆ ಅಂತ ಹೇಳಿ ಸಿದ್ದರಾಮ ಮಾಸ್ತರ್ ಪಾಟೀಲರಿಗೆ ಹೇಳ್ತಾರೆ. ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದ, ಆತ್ಮಹತ್ಯೆ ಮಾಡಿಕೊಂಡ ರೈತರಿಗೆ ಸರ್ಕಾರ ಏನೋ ಪರಿಹಾರ ಕೊಡ್ತದಲ್ಲ ಪಾಟೀಲ್, ಅದು ಈಕೆಯ ಮಗನಿಗೆ ಬರಲಿಲ್ಲ. ಕಾರಣ, ಈಕೆಯ ಮಗನ ಹೆಸರಿನಲ್ಲಿ ಭೂಮಿ ಇರಲಿಲ್ಲ, ತಂದೆ ಹೆಸರಿನಲ್ಲಿ ಭೂಮಿ ಇಲ್ಲ, ದೊಡ್ಡಪ್ಪನ ಹೆಸರಿನಲ್ಲಿ ಐತೆ. ಆತ್ಮಹತ್ಯೆ ಮಾಡಿಕೊಂಡ ಈ ಹುಡುಗನ ಹೆಸರಿನಲ್ಲಿ ಹೊಲ ಇಲ್ಲದಕ್ಕೆ ಆತ ರೈತ ಅಲ್ಲ ಅಂತೇಳಿದರು. ಅದಕ್ಕೆ ಪರಿಹಾರ ಸಿಗಲಿಲ್ಲಂತೆ ಮಾಸ್ತರರು ಸಂದರ್ಭಾನುಸಾರ ಹೇಳಿದರು. ಪಾಟೀಲರು ಕೇಳಿದ್ದರಷ್ಟೇ. ಪಾಟೀಲರು ಎಲ್ಲ ಸ್ವವಿವರವನ್ನು ಕೇಳಿದರು. ಕೇಳಿ ಸಿದ್ದರಾಮು, ನಾನು ನಾಳೆ ಮುಂಜಾನೆ ಹೊರಡುತ್ತೇನೆ. ಬಹಳ ಖುಷಿಯಿಂದ ನಿಮ್ಮ ಜೊತೆ ಇದ್ದೆ. ನೀನು ಹೆಂಡತಿ ಜೊತೆ ಸುಖವಾಗಿ ಜೀವನ ಕಳೆಯುವುದನ್ನು ನೋಡಿ ಸಂತೋಷವಾಯಿತು. ನಿವೃತ್ತ ಜೀವನ ಹೇಗೆ ಕಳಿಬೇಕು ಎಂದು ನಿನ್ನ ನೋಡಿ ಕಲಿಬೇಕು. ಪಾಟೀಲರು ಭಾವುಕರಾದರು. ನಿನ್ನ ನಿವೃತ್ತಿ ಆದಮೇಲೆ ಹೆಂಗೆ ಜೀವನ ಇರಬೇಕು ಅಂತಂದ್ರೆ ರಿಲ್ಯಾಕ್ಸ್ ಇರಬೇಕು. ಅಪ್ಪ ಅಮ್ಮನಿಗೆ ಯಾವುದೇ ತರನಾದಂತಹ ತೊಂದರೆಗಳು ಇರಬಾರ್ದು. ಹೆಂಗಾಗುತ್ತೆ ಅಂತಂದರೆ, ತಂದೆ ತಾಯಿಗಳಿಗೆ ಬಿ ಪಿ ಶುಗರ್ ಬರೋದೇ ಅರ್ಧ ಮಕ್ಕಳಿಂದನೇ. ಮಕ್ಕಳು ಒಳ್ಳೆ ಮಕ್ಕಳಾಗಿದ್ದರು ಅಂತಂದ್ರೆ ತಂದೆ ತಾಯಿ ಯಾವುದೇ ಶುಗರ್ ಕಾಯಿಲೆ ಅಂತ ವಿಚಾರ ಮಾಡೋದ್ರಿಂದ ಬರ್ತದೆ. ಮಕ್ಕಳ ಬಗ್ಗೆ ವಿಚಾರ ಮಾಡ್ಲಿಕ್ಕತ್ರು, ಮಗಳ ಬಗ್ಗೆ, ಮಗನ ಬಗ್ಗೆ, ಮಕ್ಕಳ ಬಗ್ಗೆ ವಿಚಾರ ಮಾಡ್ಲಿಕ್ಕತ್ರು ಅಂತಂದ್ರೆ, ಏನರ ಮಗ ಒಳ್ಳೆಯ ಇರಲಿಲ್ಲ, ಕೆಟ್ಟವ ಇದ್ದ ಅಂತಂದ್ರೆ ಇವ್ರಿಗೆ ಬಿ ಪಿ ಶುಗರ್ ಮತ್ತೊಂದು ಮುಗದೊಂದು ಕಾಯಿಲೆಗಳ ಹತ್ತಿ ಜಲ್ದಿನೇ ಏನು ತೀರ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಇಲ್ಲಿ
ಸಿದ್ದರಾಮ ನೀನು ನೀನು ಆರಾಮಾದ್ರೆ ಬಿಡಪ್ಪ, ರಿಟೈರ್ಮೆಂಟ್ ಆದ ನಂತರ ಹಿಂಗೆ ಇರಬೇಕು ಅಂತ ಹೇಳಿ ಪಾಟೀಲರು ಸಿದ್ದರಾಮಯ್ಯಗೆ ಹೇಳ್ತಾರೆ, ಸಿದ್ದರಾಮ ಮಾಸ್ತರಿಗೆ ಹೇಳ್ತಾರೆ. ಪಾಟೀಲ, ಮಾತು ದೊಡ್ಡದಾಯಿತು, ಇಲ್ಲ ಇರಲಿ, ನೀನು ಇನ್ನೂ ಸ್ವಲ್ಪ ದಿನ ಇದ್ದು ಹೋಗು ಮಾರಾಯ, ನಗರದಲ್ಲಿ ಹೋಗಿ ಮಾಡುವುದು ಏನೈತಿ, ನಿವೃತ್ತಿಯಾಗಿದ್ದಿ, ಮನೆಯಲ್ಲಿ ಬೇರೆ ಒಂಟಿಯಾಗಿದ್ದಿ, ಯಾಕೆ ತೊಂದರೆ ಅನುಭವಿಸ್ತಿದ್ದಿ, ಮಕ್ಕಳಿದ್ದ ಅಲ್ಲಿಗೆ ಹೋಗಿ ಇದು ಬಿಡು ಅಂದರು ಮಾಸ್ತರರು. ಇಲ್ಲ, ರಿಟೈರ್ಡ್ ಆಗಿಬಿಟ್ಟು ಈಗೂ ಒಬ್ಬನ ಮನೆಯಾಗ ಏನು ಮಾಡ್ತಿ, ಹೆಂಡತಿನೂ ಇಲ್ಲ, ಮಗಳು ಇಲ್ಲ, ಮಕ್ಕಳು ಇಲ್ಲ, ಗಂಡು ಮಕ್ಕಳು ಅಂತೂ ಒಬ್ಬ ಅಮೇರಿಕಾದಲ್ಲಿ, ಒಬ್ಬ ಇಂಗ್ಲೆಂಡ್ನಲ್ಲಿ, ಇನ್ನೊಬ್ಬವನು ಇಲ್ಲಿ ಹೈದರಾಬಾದ್ನಲ್ಲಿ ಏನು ಇರುವಂಥದ್ದು. ಹಾಗಾಗಿ ಅಲ್ಲಿ ಹೋಗಿ ಗಂಡು ಮಕ್ಕಳ ಹತ್ರ ಹೋಗಿ ಇದ್ಬಿಡ್ಬೇಕಾಗಿತ್ತಲ್ಲ ಅಂತ ಹೇಳಿ ಮಾಸ್ತರ್ ಹೇಳ್ತಾರೆ. ಇಲ್ಲ ಸಿದ್ದರಾಮು, ಅದು ಆಗದ್ದು, ಆಗೋದಿಲ್ಲ ಅಲ್ಲಿ, ಯಾಕಂತಂದರೆ ಬೇರೆ ಬೇರೆ ಭಾಷೆಯನ್ನು ಮಾತಾಡೋ ಭಾಷೆ ಹೊಂದಾಣಿಕೆ ಆಗೋದಿಲ್ಲ ಅವ್ರಿಗೆ ಇವರಿಗೆ. ಇಲ್ಲ ಸಿದ್ದರಾಮು, ಅದು ಆಗದ್ದು, ಇವರಿಷ್ಟು ದಿನ ನಗರದ ಆ ಮನೆಯಲ್ಲೇ ಇರ್ತೀನಿ ಅಂದಂಗೆ ನೀನು ಕುಟುಂಬದ ಜೊತೆ ಒಮ್ಮೆ ಬಾರೋ, ಇನ್ನು ಇಷ್ಟು ದಿನ ದೂರ ಇದ್ದೆವು, ಈಗಾದರೂ ಸಮೀಪ ಇರೋಣ ಅಂದ ಪಾಟೀಲರ್ ಮಾಸ್ತರರ ಭುಜದ ಮೇಲೆ ಕೈ ಇಟ್ಟರು. ಅದೆಲ್ಲ ಸರಿ, ನಿನ್ನ ಮನೆಯವರು ಈಗ ಜೊತೆಗೆ ಇರಬೇಕಿತ್ತು ಅಂದರು ಮಾಸ್ತರರು. ಅದು ಅವರ ಬಾಯಿಯಿಂದ ಯಾಕೋ ಬಂತು, ಸಹಜವಾಗಿ ಮಾತು ಬಂದಿತು. ಆದರೆ ಪಾಟೀಲರಿಗೆ ಬೇಸರವಾಯಿತು. ಏ, ಇರಬೇಕಾಗಿತ್ತು ಈಗ ಈ ಸಮಯದಲ್ಲಿ, ರಿಟೈರ್ಮೆಂಟ್ ಸಮಯದಲ್ಲಿ, ನಿವೃತ್ತಿಯ ಸಮಯದಲ್ಲಿ, ಜೊತೆ ಜೊತೆಗೆ ಇದ್ದಂತಹ ಸಂದರ್ಭದಲ್ಲಿ, ಅವರು ಗಂಡ ಹೆಂಡತಿ ಜೊತೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಕಷ್ಟ, ನೋವು, ನಲಿವುಗಳು ಅವರು ಮಾತ್ರನೇ ಅರ್ಥಕೊಂಡಿರ್ತಾರೆ. ಇನ್ನೊಬ್ಬರು ಹೊಸದಾಗಿ ಬಂದವರು ಅಂತವ್ರು ಯಾರೂ ಅರ್ಥ ಮಾಡ್ಕೊಂಡಿರಂಗಿಲ್ಲ. ಆ ಕಾರಣಕ್ಕಾಗಿ ಸಿದ್ದರಾಮ ಮಾಸ್ತರ್ ಬಾಯಿಗೆ ಹಂಗೆ ಬಂದುಬಿಡ್ತು, ಹಂಗೆ ಮಾತಾಡಿದರು. ಅವರು ಬೇಸರವಾಯಿತು, ಚಡಪಡಿಸುತ್ತಾ ಮಾಸ್ತರರನ್ನು ನೋಡಿದರು. ಗಿಡಕ್ಕೆ ಹಕ್ಕಿ ಪಕ್ಷಿಗಳು ಬಂದು ಸೇರತೊಡಗಿದ್ದವು. ಅವುಗಳ ಗದ್ದಲ ಜಾಸ್ತಿಯಾಗಿತ್ತು. ಮಾಸ್ತರರು ಸ್ವಲ್ಪ ವಿಚಲಿತರಾದರು. ವಾರಪತ್ರಿಕೆಯೊಂದು ಪಾಟೀಲರನ್ನು ಕುರಿತು ಲೇಖನ ಪ್ರಕಟಿಸಿತ್ತು. ಪಾಟೀಲರ ಸಂಸಾರದ ವಿಷಯವೂ ಬಂದಿತ್ತು. ಅದನ್ನು ಮಾಸ್ತರರು ಆಕಸ್ಮಿಕ ಓದಿದ್ದರು. ಅದರಲ್ಲಿ ಪಾಟೀಲರ ಹೆಂಡತಿ ಸಾವಿಗೆ ಮಗಳ ವಿದ್ರೋಹ ಮಾತ್ರ ಕಾರಣವಲ್ಲ, ಪಾಟೀಲರು ಮತ್ತೊಂದು ಸಂಸಾರವನ್ನು ಹೊಂದಿದ್ದಾರೆ ಕಾರಣ ಎಂದು ಬರೆದಿದ್ದು ನೆನಪಾಯಿತು. ಪಾಟೀಲರಿಗೆ ಕೇವಲ ಒಂದು ಪೇಪರ್ನಲ್ಲಿ ಬಂದಿತ್ತಂತೆ. ಆ ಪೇಪರ್ ಹಿಡ್ಕೊಂಡು ಓದಿದ್ರು ಇವರು ಸಿದ್ದರಾಮ ಮಾಸ್ತರರು. ಮಾಸ್ತರರು ಓದ್ಕೊಂಡಾಗ ಪಾಟೀಲರ ಹೆಂಡತಿ ಸಾವಿಗೆ ಕಾರಣ ಕೇವಲ ಅವ್ರ ಮಗಳಲ್ಲ, ಅವ್ರಿಗೆ ಇನ್ನೊಂದು ಸಂಸಾರ ಇತ್ತು ಪಾಟೀಲರಿಗೆ, ಆ ಕಾರಣದಿಂದಾಗಿ ಅವ್ರ ಹೆಂಡತಿ ತೀರ್ಕೊಂಡಿದ್ಲು ಅಂತ ಹೇಳಿ ಪೇಪರ್ನಲ್ಲಿ ಬರೆದಿದ್ರಂತೆ. ಮತ್ತೊಂದು ಸಂಸಾರವನ್ನು ಹೊಂದಿದ್ದೆ ಕಾರಣ ಎಂದು ಬರೆದಿದ್ದರು. ನೆನಪಾಯಿತು, ಸಹಜವಾಗಿ ನಿನ್ನ ಮನೆಯವರು ಈಗ ಜೊತೆಗೆ ಇರಬೇಕಿತ್ತು ಎಂಬ ಮಾತು ಆಡಿದ್ದು ಪಾಟೀಲರನ್ನು ಗೊಂದಲಕ್ಕೀಡು ಮಾಡಿತ್ತು. ಅದು ಮಾಸ್ತರಿಗೂ ಚೂರ ತಡವಾಗಿ ಅರಿವಿಗೆ ಬಂತು. ಮಾಸ್ತರರು ವಿಚಲಿತರಾಗಬೇಕಾಯಿತು. ಸಿದ್ದರಾಮು, ನನ್ನ ಮನೆಯಾಕೆ ಆರೋಗ್ಯವಂತಳಲ್ಲ, ಮಾನಸಿಕವಾಗಿಯೂ ಅಲ್ಲ, ಮಕ್ಕಳು ಸಂಸಾರದೊಂದಿಗೆ ದೂರ ಇದ್ದರೂ ಮಗಳು ದ್ರೋಹ ಮಾಡಿದ್ಲು, ಹೆಂಡತಿ ಜೊತೆಗೆ ಇರೋಣ ಅಂದರೆ ಅವಳು ಆರೋಗ್ಯವಾಗಿರಲಿಲ್ಲ, ನನಗೆ ಸಂಗಾತಿ ಬೇಕು ಅನಿಸ್ತು. ನಿನಗ ಗೊತ್ತದ, ನಾನು ಒಬ್ಬಳನ್ನು ಸೇರಿಕೊಂಡು ಇದ್ದದ್ದು, ಅವಳ ಜೊತೆ ಚೆನ್ನಾಗಿದ್ದೆ, ಆದರೆ ಹೆಂಡತಿಯನ್ನು ನೋಡಿಕೊಂಡೇ ಇದ್ದೆ. ಹೆಂಡತಿ ತನ್ನ ಮಿತಿ ತಿಳಿದು ಸುಮ್ಮನಿರಲಿಲ್ಲ, ಕಡ್ಡಿ ಮುರಿದಂತೆ ಮಾತಾಡಲು ನಿಂತು ತನ್ನ ಸಾವಿಗೆ ತಾನೇ ಕಾರಣವಾದಳು. ಸಿದ್ದರಾಮು, ನನ್ನ ಹೆಂಡತಿ ಮಗಳು ಮಾಡಿದ್ಲೋ ನನಗೆ ಗೊತ್ತಾಗಲಿಲ್ಲ, ಆದರೆ ನಾನು ದುರ್ದೈವಿ. ನೀನಂದಂತೆ ಈಗ ನಾನು ಶಾರದಾ ಜೊತೆ ಇರಬೇಕಿತ್ತು, ಈಗ ನೀನು ಬಯಸಿದಂತೆ ನಾನು ಬಯಸಿದ್ದೇ ಆಗಲಿಲ್ಲ. ಸಿದ್ದರಾಮಪ್ಪ, ಮಾಸ್ತರರು ಮತ್ತಷ್ಟು ಗೊಂದಲಕ್ಕೀಡಾದರು. ತಮ್ಮ ಮಾತಿನ ಅರ್ಥವನ್ನು ಸ್ಪಷ್ಟಪಡಿಸಲು ಯೋಚಿಸಿದರೆ ಹೊರತು ಯಾವುದನ್ನು ಹೇಳಲು ಹಿಂಜರಿಯ ಸುಮ್ಮನಾದರು. ಪಾಟೀಲರ ಬದುಕಿನ ದಾರಿಯನ್ನು ಅಳೆದು ತೂಗಿ ನೋಡುವುದು ಮಾಸ್ತರಿಗೆ ಬೇಕಿರಲಿಲ್ಲ, ಸ್ನೇಹಿತನಾಗಿದ್ದ, ಹೀಗಾಗಿ ಅವ್ರ ಬಗ್ಗೆ ಬಹಳ ಹೆಚ್ಚಾಗಿ ತಿಳ್ಕೊಳ್ಳೋದು ಏನೂ ಇರಲಿಲ್ಲ. ಹಿಂಗೆ ಭಾಳ ಏನಂತಾರೆ ನಮ್ಮ ಕಡೆ, ಭಾಳ ಹಿಂಜಿ ನೋಡೋದು ಅವಶ್ಯಕತೆ ಇರಲಿಲ್ಲ, ಅದಕ್ಕಾಗಿ ಸುಮ್ಮನೆ ಆಗಿಬಿಟ್ರು. ತಕ್ಷಣವೇ ಎದ್ದು ಪಾಟೀಲ ನಡಿ ಮನೆಗೆ, ಈ ಹಕ್ಕಿಗಳ
ಕೂಗಾಟಕ್ಕೆ ಕಿವಿ ಹರಿದವು ಎಂದು ಎದ್ದರು. ಪಾಟೀಲರು ಎದ್ದು ನಿಂತರು. ಪಡುವಣ ದಿಕ್ಕಿಗೆ ಮುಖ ಮಾಡಿ ನಡೆಯುತ್ತಿದ್ದರು. ಯಾಕೋ ಮಾಸ್ತರರು ಹಿಂದಿದ್ದರು. ಸೂರ್ಯ ಮುಳುಗಿದ್ದರೂ ದಿಗಂತದಲ್ಲಿ ಹೊಂಬಣ್ಣ ತುಂಬಿತ್ತು. ಪಾಟೀಲರು ಆ ಬೆಂಕಿಯಂತಹ ಹೊಂಬಣ್ಣದೊಳಗೆ ನಡೆಯುತ್ತಿದ್ದಂತೆ ಕಾಣುತ್ತಿದ್ದರು ಮಾಸ್ತರರಿಗೆ. ಹೀಗೆ ಪಾಟೀಲರು ಮತ್ತು ಸಿದ್ದರಾಮ ಮಾಸ್ತರರ ನಡುವೆ ನಡೆದಂತಹ ಒಂದು ಸಂಭಾಷಣೆಯನ್ನು ದಾರಿಗಳು ಅಂಬರೀಷ್ ನಿಗರ್ಣು ಒಂದು ಜೀವನ ಮಾಡಬೇಕು ಅಂತಂದರೆ ಹಲವಾರು ದಾರಿಗಳು ಇರ್ತವೆ, ಅದೆಲ್ಲ ದಾರಿಗಳನ್ನು ಆರಿಸ್ಕೊಂಡು ಬದುಕಬೇಕು ಅನ್ನುವಂಥದ್ದನ್ನು ಲೇಖಕರು ಹೇಳ್ತಾರೆ. ಜೀವನ ಅಂತಂದರೆ ಹಾಗೆ ಇರಂಗಿಲ್ಲ, ಮಾನವ ಜನ್ಮ ಬಲು ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿರಿ, ಹುಚ್ಚಪ್ಪಗಳಿರ ಅಂತ ಹೇಳಿ ಪುರಂದರದಾಸರು ಬಹಳ ಚೆನ್ನಾಗಿ ಹೇಳಿರುವಂಥದ್ದು. ಅದಕ್ಕೆ ಇಲ್ಲಿವರೆಗೆ ನಿಮಗೆ ಸಾರಥಿ ಹಾಗೂ ನಡೆ ಕುಮಾರವ್ಯಾಸ ಪದ್ಯಭಾಗದಲ್ಲಿ ಸಾರಥಿ ಹಾಗೂ ನಡೆ ಕುಮಾರವ್ಯಾಸ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಕನಕದಾಸರು ಸಿರಿಯು ಕನಸಿನಂತೆ ಮುಪ್ಪಿನ ಷಡಕ್ಷರಿ ಓ ಬನ್ನಿ ಸೋದರರೇ ಬೇಗ ಬನ್ನಿ ಕುವೆಂಪು ಎಲ್ಲಿಯ ಜಾತಿ ಎಲ್ಲಿಯ ಪಕ್ಷ ಭುಜೇಂದ್ರ ಮಹೇಶ್ವಾಡಿಯವರು. ಇನ್ನು ಉಳಿದಂಥದ್ದು ತುಳಸಿಕಟ್ಟೆ ಬಿ ಎಸ್ ನದಿ ಬಿದಿರು ಬಾಲೆ ಎಲ್ ಹನುಮಂತಯ್ಯ ಅಕ್ಕ ತಂಗಿ ಗೆಳತಿ ಜಾನಪದ ಸಂವಾದ. ಗದ್ಯಭಾಗದಲ್ಲಿ ಮುಗಿದಂಥದ್ದು ದುಷ್ಟಬುದ್ಧಿಯು ಧರ್ಮಬುದ್ಧಿಯು ದುರ್ಗಸಿಂಹ ಸತ್ಯಶೋಧನೆ ಸಿದ್ದೇಶ್ವರ ಸ್ವಾಮಿಗಳು ಪ್ರಾಮಾಣಿಕತೆ ಸಾರ ಅಬುಬಕರ್ ಮೂರು ಗಂಟೆಗಳು ಆಗಿವೆ. ದಾರಿಗಳು ಅಮರೇಶ್ ನೆಗಡೋಣಿ ಇಷ್ಟ ಆಗಿದೆ. ಇನ್ನು ಗದ್ಯಭಾಗದಲ್ಲಿ ಉಳಿದಂಥದ್ದು ಮೂರು ಒಪ್ಪಂದದ ಮದುವೆ ಡಾಕ್ಟರ್ ಲತಾ ಗುತ್ತಿ ಒಂದು ಫೋಟೋದ ನೆಗೆಟಿವ್ ಶ್ರೀಧರ್ ಬಳಿಗಾರ್ ಹೂಗಳ ಲೋಕ ಮಲ್ಲಿಕಾರ್ಜುನ್ ಹುಲಗಬಾಳಿ ಬರೆದಂಥದ್ದು ಇಷ್ಟು ಗದ್ಯಭಾಗದಲ್ಲಿ ಉಳಿದಂಥದ್ದು. ಈಗ ನಾನು ಪದ್ಯಭಾಗಕ್ಕೆ ಬರೋದಾದರೆ ತುಳಸಿ ಕಟ್ಟೆ ಬಿ ಎ ಸನದಿಯವರು ಬರೆದಂಥದ್ದು ಒಂದು ಸ್ವಲ್ಪ ಅದನ್ನು ನೋಡೋಣ ಪದ್ಯಭಾಗದಲ್ಲಿ. ತುಳಸಿ ಕಟ್ಟೆ ಬಿ ಎ ಸನದಿ ಬರೆದಂಥದ್ದು, ಕವಿ ಕಾವ್ಯ ಪರಿಚಯ ಇದೆ. ಬೆಳಗಾವಿ ಹತ್ತಿರ ಇರುವ ಸಿಂದೊಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಹಮದ್ ಸಾಹೇಬ್ ಸನದಿ ಅವರು 18/8/1933 ಜನ್ಮ ತಳೆದರು. ಇವರ ಮನೆಯ ಮಾತು ಉರ್ದು, ಆದರೂ ಇವರು ಉಸಿರಾಡಿದ್ದು ಕಲಿತದ್ದು ಪರಿಸರದ ಕನ್ನಡದಲ್ಲಿ. ಅವರ ತಂದೆ ಜಾನಪದ ಕವಿಯಾಗಿ ಲಾವಣಿಕಾರರಾಗಿ ಕೃಷ್ಣ ಪಾರಿಜಾತದಲ್ಲಿ ಕೊರವಂಜಿಯ ಪಾತ್ರದ ಅದ್ಭುತ ನಟನಾಗಿ ಇವರು ಸುತ್ತಣ ಜನಮಾನಸದಲ್ಲಿ ಜೀವಂತವಾಗಿದ್ದರು. ಬೆಳಗಾವಿಯ GA ಕಾಲೇಜಿನಲ್ಲಿ ಅಭ್ಯಾಸಿಸಿ 1950 ಎಸ್ಎಲ್ಸಿಯಲ್ಲಿ ಉತ್ತೀರ್ಣರಾಗಿ ಕೊಲ್ಲಾಪುರ ಶಿವಾಜಿಯ ವಿಶ್ವವಿದ್ಯಾಲಯದಿಂದ ಕನ್ನಡ ಮತ್ತು ಸಂಸ್ಕೃತ ವಿಷಯದಲ್ಲಿ ಕನ್ನಡ ಮತ್ತು ಸಂಸ್ಕೃತ. ಇವರು ಜಾತಿಯಿಂದ ಧರ್ಮದಿಂದ ಮುಸ್ಲಿಂ ಆಗಿದ್ದರೂ ಸಹಿತ ಇವರು MA ಕನ್ನಡವನ್ನು ಓದ್ತಾರೆ ಮತ್ತು ಸಂಸ್ಕೃತದಲ್ಲಿ MA ಪದವಿ ಪಡೆದುಕೊಂಡರು. ಇವರ ಸಾಹಿತ್ಯ ಸೇವೆ ಗಮನಿಸಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಡಿಲೀಟ್ ಪದವಿ ನೀಡಿ ಗೌರವಿಸಿದೆ. 1957 ಶಿಕ್ಷಕ ತರಬೇತಿಯನ್ನು ಪಡೆದು ಇವರು ಬೇಡಿಕೆಹಾಳ ಶಮನಿವಾಡಿ ಮಾಧ್ಯಮಿಕ ಶಾಲೆಯಲ್ಲಿ ಕೆಲ ಕಾಲ ಶಿಕ್ಷಕ ವೃತ್ತಿಯನ್ನು ಕೈಗೊಂಡರು. ನಂತರ ಶಿಕ್ಷಣಾಧಿಕಾರಿಯಾಗಿ ವಾರ್ತಾ ಇಲಾಖೆಯಲ್ಲಿ ಪ್ರಚಾರಾಧಿಕಾರಿಯಾಗಿ ಕಲಬುರಗಿ ಅಹಮದಾಬಾದಿಗೆ ವರ್ಗಾವಣೆಗೊಂಡರು. ಹೀಗೆ ವಿವಿಧ ಕ್ಷೇತ್ರಗಳ ಅನುಭವವಿದೆ. ಕವಿತೆ, ಕತೆ, ಶಿಶು ಸಾಹಿತ್ಯ, ಪ್ರಬಂಧ, ವಿಮರ್ಶೆ, ನಾಟಕ, ವ್ಯಕ್ತಿಚಿತ್ರ, ಅನುವಾದ ಮುಂತಾದವು ಅವರ ಆಸಕ್ತಿಯ ಕ್ಷೇತ್ರಗಳಾಗಿವೆ. ಮನುಷ್ಯ ಬದುಕಿನ ಸಂಕುಚಿತ ವಿಚಾರಧಾರಿಯ ದರ್ಶನವೇ ತುಳಸಿ ಕಟ್ಟೆ. ಮನುಷ್ಯ ಸಂಕುಚಿತವಾಗಿ ವರ್ತನೆಯನ್ನು ಮಾಡ್ತಾನೆ. ಸಂಕುಚಿತ ಅಂದರೆ ಸಣ್ಣತನ ವಿಚಾರವಾಗಿ ಇರ್ತಾನೆ ಅನ್ನುವಂಥದ್ದು. ಬ್ರಾಡ್ ಮೈಂಡೆಡ್ ಅಂತ ಕರಿತೀವಿ, ಹಂಗಿರಂಗಿಲ್ಲ. ಎಲ್ಲೋ ಒಂದು ಕಡೆ ಮನುಷ್ಯನಿಗೆ ಅದು ಬಂದುಬಿಡುತ್ತೆ, ಹೆಂಗೆ ಬರ್ತದೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದು ಅವನನ್ನು ಕಾಡ್ತಾ ಇರುತ್ತೆ. ಮನುಷ್ಯ ಬದುಕಿನ ಸಂಕುಚಿತ ವಿಚಾರಧಾರಿಯ ದರ್ಶನವೇ ತುಳಸಿ ಕಟ್ಟೆ. ನಿಮ್ಮ ಪದ್ಯಭಾಗದಲ್ಲಿ ಏನಿದೆ ಅನ್ನುವಂಥದ್ದು ಹೇಳ್ತದೆ. ಒಂದೊಂದು ಮತ ಧರ್ಮ ಪಂಥಗಳಿಗೂ ಅವರದೇ ಆದ ನಿರ್ದಿಷ್ಟ ಆಚಾರ ಸಂಪ್ರದಾಯ ಎಂಬ ಕೃತಕ ತಾರ್ಕಿಕ ಆಲೋಚನಾ ಸರಣಿಯನ್ನು ಕುರಿತು ತಮ್ಮ ಅಸಹನೀಯ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದ್ದಾರೆ.
ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ತರನಾದಂತಹ ಆಚಾರ ವಿಚಾರಗಳು ಪೂಜಾ ವಿಧಾನಗಳು ಬೇರೆ ಬೇರೆ ತರನಾಗಿ ಇವೆ ಅನ್ನುವಂಥದ್ದು ಮನುಷ್ಯ ತಾನೇ ತಾನಾಗಿ ನಿರ್ಮಾಣ ಮಾಡಿಕೊಂಡದ್ದು. ಎಚ್ ಎಲ್ ಪುಷ್ಪ ಅನ್ನುವಂಥವರು ಒಂದು ಪದ್ಯ ಬರೀತಾರೆ, ಆ ಸುನಾಮಿ ಹಾಡು ಅನ್ನುವಂತಹ ಪದ್ಯವನ್ನು ಬರೀತಾರೆ. ಆ ಸುನಾಮಿ ಹಾಡಿನಲ್ಲಿ ಮನುಷ್ಯ ಇದ್ದಂತಹ ಸಂದರ್ಭದಲ್ಲಿ ಗುಡಿ ಚರ್ಚು ಮಸೀದಿ ಎಲ್ಲವನ್ನೂ ಕಟ್ಟಿ ನಂದು ಇದು ನಂದು ಇದು ನನ್ನ ಧರ್ಮ ಇದು ನನ್ನ ಜಾತಿ ಇದು ನನ್ನ ಪಕ್ಷ ಅಂತ ಹೇಳಿ ಏನೇನೋ ಹೊಡೆದಾಡ್ತಾನೆ. ಆದರೆ ಸುನಾಮಿ ಅನ್ನುವಂತಹ ದೈತ್ಯಾಕಾರ ಅಲೆ ಬಂದಂತಹ ಸಂದರ್ಭದಲ್ಲಿ ಎಲ್ಲವೂ ಸಮಾಧಿಗಳಾಗಿ ಹೋಗ್ತವೆ. ನೀನು ಕಟ್ಟಿದಂತಹ ಮನೆ ಇರೋಂಗಿಲ್ಲ, ಗುಡಿ ಇರೋಂಗಿಲ್ಲ, ಚರ್ಚ್ ಇರೋಂಗಿಲ್ಲ, ಏನೇನೂ ಇರುವುದಿಲ್ಲ. ಎಲ್ಲರನ್ನೂ ಕಳ್ಕೊಂಡು ಏಕಾಂಗಿ ಎಲ್ಲ ಸಿರಿ ಸಂಪತ್ತು ಕಳ್ಕೊಂಡು ಏಕಾಂಗಿಯಾಗಿರುವಂತಹ ಮನುಷ್ಯ ಪ್ರಕೃತಿ ಮುನಿಸ್ಕೊಂಡ್ರೆ ಪ್ರಕೃತಿಯ ಮುಂದೆ ನಾವು ಯಾರು ಏನೂ ಅಲ್ಲ, ಸೊನ್ನೆ. ನಾವು ಯಾವಾಗಿರ್ತೇವೆ ಅದಕ್ಕೆ ದಾಸರು ಹೇಳ್ತಾರೆ, ಏನು ಮಾನ ಇದು ನೀರ ಮೇಲನ ಗುಳ್ಳೆ ನಿಜವಲ್ಲೋ ಹರಿಯೇ ಅನ್ನುವಂಥದ್ದನ್ನು ದಾಸರು ಹೇಳ್ತಾರೆ. ನೀರ ಮೇಲಿನ ಗುಳ್ಳಿ ಎಷ್ಟು ತನಕ ಇರ್ತದೆ, ಈಗ ಹೊಡಿಬೋದು, ಇನ್ನೊಂದು ಅರ್ಧ ತಾಸು ಬಿಟ್ಟು ಹೊಡಿಬೋದು, ಒಂದು ತಾಸು ಬಿಟ್ಟು ಹೊಡಿಬೋದು, ಅದು ಹೊಡಿಯೋ ಪಟ್ಟ ಯಾವಾಗ ಹೊಡಿತು ಅಂತ ಹೇಳೋಕ್ಕೆ ಬರೋಂಗಿಲ್ಲ, ಕ್ಷಣಾರ್ಧದಲ್ಲಿ ಹೊಡಿಬೋದು. ಹಾಗೆ ಮನುಷ್ಯನ ಜೀವನ ಅನ್ನುವಂಥದ್ದು ನೀರ ಮೇಲಿನ ಗುಳ್ಳಿ ಇದ್ದ ಹಂಗೆ, ಯಾವಾಗ ಹೊಡಿತದೆ ಹೇಳಕ್ಕೆ ಬರೋಂಗಿಲ್ಲ. ಅದಕ್ಕೆ ಮನುಷ್ಯ ಇದ್ದಂತಹ ಸಂದರ್ಭದಲ್ಲಿ ನಾನು ನಮ್ಮದು ಅನ್ನುವಂಥದ್ದು ಇರಬೇಕು, ನಂದು ನನ್ನ ಜಾತಿ ನನ್ನ ಧರ್ಮ ನನ್ನ ಪಕ್ಷ ನಂದು ನಂದು ಅಂದ್ಕೊಂತ ಇರಬಾರ್ದು ಅನ್ನುವಂಥದ್ದನ್ನು ಬಿ ಎ ಸನದಿಯವರು ಈ ತುಳಸಿ ಕಟ್ಟೆ ಮೂಲಕ ಹೇಳ್ತಾ ಹೋಗ್ತಾರೆ. ಒಂದೊಂದು ಮತಧರ್ಮ ಪಂಥಗಳಿಗೂ ಅವರದೇ ಆದ ನಿರ್ದಿಷ್ಟ ಆಚಾರ ಸಂಪ್ರದಾಯ ಎಂಬ ತರ್ಕ ತಾರ್ಕಿಕ ಆಲೋಚನಾ ಸರಣಿಯನ್ನು ಕುರಿತು ತಮ್ಮ ಸಹನೆ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಸಹನೆ ಮತ್ತು ಅಸಮಾಧಾನ, ಸಮಾಧಾನ ಅಲ್ಲ ಅಸಮಾಧಾನಗಳನ್ನು ಹೊರಹಾಕಿದ್ದಾರೆ ಬಿ ಎ ಸನದಿಯವರು. ವ್ಯಕ್ತಪಡಿಸಿದ್ದಾರೆ, ಒಡೆಯುವ ಕ್ರಿಯೆಗಿಂತ ಕಾಪಾಡಿಕೊಂಡು ಹೋಗುವ ಕ್ರಿಯೆಯೇ ಮೂಲಭೂತವಾದದ್ದು. ಒಡೆದು ಹೋಗುವ ಕ್ರಿಯೆಗಿಂತ, ಒಡೆದು ಹಾಳು ಮಾಡಿಕೊಳ್ಳುವಂತಹ ಕೆಲಸಕ್ಕಿಂತ ಕಾಪಾಡಿಕೊಂಡು ಹೋಗುವ ಕ್ರಿಯೆಯೇ ಮೂಲಭೂತವಾದುದು, ಮಹತ್ವಪೂರ್ಣವಾದುದು ಎಂಬ ಸಾಮಾಜಿಕ ಸಂದೇಶವನ್ನು ಅವರಿಲ್ಲಿ ನೀಡುತ್ತಾರೆ. ಯಾರೋ ಯಾಕೋ ಒಂದು ನಿರ್ದಿಷ್ಟ ಆಚರಣೆಯನ್ನು ರೂಢಿಗೆ ತಂದಿದ್ದಾರೆ. ನಮ್ಮ ಸಂಕುಚಿತ ತರ್ಕ ಆಲೋಚನೆಗಳಿಗೆ ಪಕ್ಕಾಗಿ ಅದನ್ನು ಬೇಡಿಕೆ ಹಾಳ ಸಂತೋಷ ಪಡುವುದಕ್ಕಿಂತ ಅತಿಥಿಗಳ ಆನಂದಕ್ಕಿರಲೆಂದು ಇದ್ದದ್ದನ್ನು ಇದ್ದಂತೆ ಪೋಷಿಸಿಕೊಂಡು ಹೋಗುವ ಸಹನಶೀಲತೆ. ಯಾರೋ ಕಟ್ಟಿದ್ದನ್ನು ಒಡೆಯುವುದು ಸರಿಯಲ್ಲವೆಂದು ಬಿಟ್ಟೆ ಎಂಬ ಸಾಲುಗಳಲ್ಲಿ ವ್ಯಕ್ತವಾಗುತ್ತದೆ. ಹೆಂಗೆ ಅಂತಂದರೆ, ಒಂದು ಮನೆಯನ್ನು ಕಟ್ಟಿಸ್ಬೇಕು ಅಂತಂದರೆ ಆ ಕಟ್ಟಿಸಿದವನಿಗೆ ಗೊತ್ತು ಅದ್ರ ನೋವು, ಅದ್ರ ಕಷ್ಟ, ಅದು ಏನಾಯಿತು ಅನ್ನುವಂಥದ್ದು. ಒಂದು ಮನೆ, ಒಂದು ಏನಾದರೂ ಮಹಲ್ಲುಗಳನ್ನು ಕಟ್ಟಿಸೋದು, ಏನಾದರೂ ಕಟ್ಟಿಸ್ಬೇಕಾದಂತಹ ಸಂದರ್ಭದಲ್ಲಿ ಒಂದು ಕೋಟೆ ಆಗಿರ್ಬೋದು, ಒಂದು ಮನೆಯಾಗಿರ್ಬೋದು, ಒಂದು ಅರಮನೆ ಆಗಿರ್ಬೋದು, ಒಂದು ಗುಡಿ ಆಗಿರ್ಬೋದು, ಒಂದು ಗೋಪುರ ಆಗಿರ್ಬೋದು, ಏನೇ ಕಟ್ಟಿಸ್ಬೇಕಾದಂತಹ ಸಂದರ್ಭದಲ್ಲಿ ಆ ಕಟ್ಟಿಸಿದವನಿಗೆ ಅದ್ರ ಅನುಭವ ಗೊತ್ತಿರುತ್ತೆ, ಏನು ಕಷ್ಟಪಟ್ಟೆ ನಾನು ಅಂತೇಳಿ. ಕೆಡುವವನಿಗೆ ಅರ್ಥ ಆಗಂಗಿಲ್ಲ ಅದು. ನೀವು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಯಾರಾದರೂ ನೀವು ಅಡ್ಡಾಡಿದರೆ ಸ್ವಲ್ಪ ಹೆಂಗನಿಸುತ್ತೆ, ಮರುಕ ಹುಟ್ಟುತ್ತದೆ ಮನುಷ್ಯನಲ್ಲಿ. ಏನಪ್ಪ ಎಷ್ಟು ಚಂದ ಕಲೆಯನ್ನು ಹಾಳು ಮಾಡಿಬಿಟ್ರಲ್ಲ, ಯಾವನೋ ಕಟ್ಟಿಸಿದವನು, ಯಾವನೋ ಬಂದು ಹಾಳು ಮಾಡಿದ. ಆ ಗುಡಿ ಗೋಪುರಗಳು ಎಲ್ಲವನ್ನು ಹಾಳು ಮಾಡಿದಂತಹ ಸಂದರ್ಭದಲ್ಲಿ ಅವನ ಮನಸ್ಸಾದರೆ ಹೆಂಗೆ ಬಂತು ಅಂತ ಹೇಳಿ ವಿಚಾರ ಮಾಡ್ತೇವೆ ನಾವು. ಇದನ್ನು ನಾಶ ಮಾಡಲಿಕ್ಕೆ, ಆ ವ್ಯಕ್ತಿಗೆ ನಾಶ ಮಾಡುವಂತಹ ಸಂದರ್ಭದಲ್ಲಿ ಅವನ ಮನಸ್ಥಿತಿ ಹೇಗಿತ್ತು, ಎಷ್ಟು ಕ್ರೂರವಾಗಿತ್ತು, ಮತ್ತು ಅವನಿಗೆ ಮನಸ್ಸಾದರೂ ಹೆಂಗೆ ಬಂತು, ಇವುಗಳನ್ನೆಲ್ಲವನ್ನು ಒಂದು ಗಣಪತಿಯನ್ನು ಕೆತ್ತಲಿಕ್ಕೆ, ಒಂದು ರಥವನ್ನು ಕೆತ್ತಲಿಕ್ಕೆ, ಒಂದು ಗುಡಿಯನ್ನು ಕಟ್ಟಲಿಕ್ಕೆ ಎಷ್ಟೋ ಸಮಯಗಳನ್ನು ತಗೊಂಡಿರ್ತಾನೆ, ಎಷ್ಟೋ ಹಣ ವ್ಯಯ ಮಾಡಿರ್ತಾನೆ, ಎಷ್ಟೋ ಕಾಲಗಳು ಹೋಗಿರ್ತವೆ.
ಅಂದರಲ್ಲಿ ಕ್ಷಣಾರ್ಧದಲ್ಲಿ ನೀನು ಎಲ್ಲವನ್ನು ಸರ್ವನಾಶ ಮಾಡಿಬಿಡ್ತೀಯ ಅಂತಂದರೆ ಮನಸ್ಸಿಗೆ ನೋಡುವಂಥವ್ರಿಗೆ ಕೇಳುವಂಥವ್ರಿಗೆ ಎಷ್ಟು ನೋವಾಗಿರಬೇಕು ಆ ಒಂದು ಘಟನೆಯಿಂದ. ಅದಕ್ಕಾಗಿ ಕೆಡುವುದು ಬಹಳ ಸುಲಭ, ಅಳಿಸಿ ಹಾಕೋದು ಬಹಳ ಸುಲಭ, ಆದರೆ ಕಟ್ಟುವುದೇನಿದೆಯಲ್ಲ ಬಹಳ ಕಷ್ಟಕರವಾದಂತಹ ಸಂದರ್ಭಗಳು. ಅದಕ್ಕಾಗಿ ಬಿ ಎ ಸನದಿಯವರು ಈ ಒಂದು ತುಳಸಿ ಕಟ್ಟೆ ಅನ್ನುವಂತಹ ಒಂದು ಪದ್ಯವನ್ನು ಬರೀತಾರೆ. ಬಿ ಎ ಸನದಿ: ದೂರದ ಮುಂಬೈ ಬಿಟ್ಟು ನೆಮ್ಮದಿಯ ನೆಲೆಗಾಗಿ ಕೊಂಡದಾಯಿತು ಒಳನಾಡಿನೊಳಗೊಂದು ಮನೆ, ಮಾಡಿಕೊಂಡದ್ದಾಯಿತು ಮನೆಗೆ ಬೇಕಾದಂತೆ ಒಂದಿಷ್ಟು ಬದಲಾವಣೆ. ಲೇಖಕರು ಸನದಿಯವರು ಮುಂಬೈನಲ್ಲಿ ಇದ್ದಂಥದ್ದು, ಮುಂಬೈನಲ್ಲಿ ಇದ್ದು ಒಂದಿಷ್ಟು ದಿವಸ ಗುಲ್ಬರ್ಗದಲ್ಲಿ ಒಂದಿಷ್ಟು ಮುಂಬೈ ಒಂದಿಷ್ಟು ತಮ್ಮ ಸೇವೆಯನ್ನು ಮಾಡಿದಂಥದ್ದು. ಸೇವೆ ಮುಗಿದ ನಂತರ ಇನ್ನೇನು ಬಂದು ನನ್ನ ಸ್ವಂತ ಊರಲ್ಲಿ ಬಂದು ನೆಲೆಸಬೇಕು, ಸಿಂಧುಳ್ಳಿಯಲ್ಲಿ ನೆಲೆಸಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ ವಿಚಾರ ಮಾಡಿದ್ರಂತೆ. ವಿಚಾರ ಮಾಡಿ ಎಲ್ಲ ಮನಿ ಇರಲಿಲ್ಲ, ಮನಿ ರೊಕ್ಕ ಕೊಟ್ಟು ತಗೋಬೇಕು ಕೊಂಡ್ಕೋಬೇಕು, ಅದಕ್ಕಾಗಿ ಯಾರಾದರೂ ಮನಿ ಕಟ್ಟಿದ್ದನ್ನು ಮನೆಯಲ್ಲಿ ಕಟ್ಟಿಸೋದು ಮತ್ತು ಅದಕ್ಕೆ ಟೈಮ್ ಹೋಗ್ತದೆ, ಎಲ್ಲ ಸರಿ ಇದು ಆಗೋದಿಲ್ಲ, ಇದ್ರಾಯಿತು ಕಟ್ಟಿದ್ದನ್ನು ತಗೊಂಡ್ರಾಯಿತು ಅಂತ ಹೇಳಿ ಬಿ ಎ ಸನದಿಯವರು ಮುಂಬೈಯಿಂದ ಬಂದು ಒಂದು ಒಳನಾಡಿನೊಳಗೊಂದು ಮನೆ, ಹೊರನಾಡು ಅಲ್ಲ, ನನ್ನದೇ ಆದಂತಹ ನಾಡಿನಲ್ಲಿ ನನ್ನದೇ ಆದಂತಹ ಮನೆಯನ್ನು ಕಟ್ಕೊಂಡು ಆರಾಮಾಗಿ ಇರಬೇಕಪ್ಪ, ಲೈಫ್ ಎಂಜಾಯ್ ಮಾಡಬೇಕು, ಯಾರ್ದು ಕಿರಿಕಿರಿ ಬೇಡ ಅಂತ ಹೇಳಿ ಅದಕ್ಕೆ ಒಳನಾಡಿನೊಳಗೊಂದು ಮನೆಯನ್ನು ಕಟ್ಟಿಸ್ಕೊಂಡು ಆರಾಮಾಗಿರಬೇಕು, ಯಾರ ಕಿರಿಕಿರಿ ಬೇಡ, ಜಂಜಾಟ ಬೇಡ, ಏನು ಬೇಡ ಅಂತ ಹೇಳಿ ಇದ್ದಂಥದ್ದು ಬಿ ಎ ಸನದಿಯವರು ಬಂದರು ಮುಂಬೈಯಿಂದ. ದೂರದ ಮುಂಬೈ ಬಿಟ್ಟು ನೆಮ್ಮದಿಯ ನೆಲೆಗಾಗಿ, ನೆಲೆ ಅಂತಂದರೆ ಉಳ್ಕೊಳ್ಳಿಕ್ಕೆ ಸ್ಥಿರವಾಗಿ ತಮ್ಮದೇ ಆದಂತಹ ಒಂದು ಮನೆಯನ್ನು ಕಟ್ಟಿಕೊಂಡು ಇರಲಿಕ್ಕೆ ಅಂತೇಳಿ ಬಂದರು. ಕೊಂಡದಾಯಿತು ಒಳನಾಡಿನೊಳಗೊಂದು ಮನೆ ಕೊಂಡ್ರು, ಪರ್ಚೇಸ್ ಮಾಡಿಕೊಂಡ್ರು, ಕೊಂಡ್ಕೊಂಡ್ರು ಒಂದು ಮನೆ, ಮನೆ ಮಾಡಿಕೊಂಡದ್ದಾಯಿತು, ಮನೆ ಏನೋ ಮಾಡಿಕೊಂಡ್ರು, ಕಟ್ಟಿದ್ದನ್ನೇ ತಗೊಂಡ್ರು. ತಗೊಂಡು ನಮಗೆ ಬೇಕಾದಂತೆ ಒಂದಿಷ್ಟು ಬದಲಾವಣೆ, ತಮಗೆ ಯಾವ್ದು ಬೇಕು, ಹಾಂ ಅಡುಗೆ ಮನೆ ಈ ದಿಕ್ಕಿಗೆ ಇರಬೇಕು, ಹಾಲ್ ಹಿಂಗೆ ಇರಬೇಕು, ಸಿಟ್ಔಟ್ ಹಿಂಗೆ ಇರಬೇಕು, ಬೆಡ್ರೂಮ್ ಹಿಂಗೆ ಇರಬೇಕು, ಸ್ಟೇರ್ ಕೇಸ್ ಹಿಂಗೆ ಇರಬೇಕು, ಏನೇನೋ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾವಣೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ಆ ಮನೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡ್ರು ಸನದಿಯವರು. ಒಂದಿಷ್ಟು ಬದಲಾವಣೆ, ಸುತ್ತಲೆಲ್ಲ ಹಸಿರು ಗಿಡ ಮರ ಬಳ್ಳಿ, ಸುತ್ತೆಲ್ಲ ಒಂದಿಷ್ಟು ಜಾಗ, ಮನಿ ಎಷ್ಟು ಬೇಕೋ ಅಷ್ಟು ಮನೆಯನ್ನು ಕಟ್ಕೊಂಡ್ರು, 40-60 ಜಾಗದಲ್ಲಿ ಎಷ್ಟು ಬೇಕೋ ಅಷ್ಟು ಮನೆಯನ್ನು ಕಟ್ಕೊಂಡು ಎಷ್ಟು ಬೇಕು ಸುತ್ತೆಲ್ಲ ಯಾವ್ಯಾವ ಗಿಡ ಬೇಕು ಎಂಥದ್ದು ಎಲ್ಲವನ್ನು ತಮಗೆ ಬೇಕನಿಸಿದ ಗಿಡಗಳನ್ನು, ಬೇಕನಿಸಿದ ಹೂವಿನ ಗಿಡಗಳನ್ನು, ಹಣ್ಣಿನ ಗಿಡಗಳನ್ನು, ಏನು ತಮಗೆ ಬೇಕಾದಂಥದ್ದು ಹಚ್ಕೊಂಡಿದ್ರು. ಸುತ್ತಲೆಲ್ಲ ಹಸಿರು ಗಿಡ ಮರ ಬಳ್ಳಿ, ನಡುವೆ ಸಿಮೆಂಟಿನ ವಾಸ್ತು, ಸುತ್ತಲೂ ಎಲ್ಲ ಗಿಡಗಳನ್ನು, ಮನೆ ಕಂಪೌಂಡಿನ ಸುತ್ತವೂ ಗಿಡ ಬಳ್ಳಿ ಹೂವಿನ ಗಿಡ ಅವು ಇವು ಗಿಡಗಳನ್ನು ಹಚ್ಕೊಂಡು ಇದ್ದಂಥದ್ದು ಬಿ ಎ ಸನದಿಯವರು. ಸುತ್ತಲೆಲ್ಲ ಹಸಿರು ಗಿಡ ಮರ ಬಳ್ಳಿ, ನಡುವೆ ಸಿಮೆಂಟಿನ ವಾಸ್ತು. ಮನುಷ್ಯನಿಗೆ ಕಲ್ಪನೆ ಯಾವಾಗ ಬಂತೋ ಏನು ಗೊತ್ತಿಲ್ಲ, ಈ ವಾಸ್ತು ಅನ್ನುವಂತಹ ಬಂದುಬಿಟ್ಟು ಹೆಂಗಾಗಿದೆ ಅಂತಂದರೆ, ಯಾರ ಮನೆ ಕಟ್ಟಿಸಿದ್ರಂದ್ರೆ ವಾಸ್ತು ಈ ದಿಕ್ಕಿಗಿರಬೇಕು, ಈ ದಿಕ್ಕಿರಬೇಕು. ನೀವು ಈ ಗುರೂಜಿ ಯಾವುದ್ರಿ ಅದು ಸರಳ ವಾಸ್ತು ಗುರೂಜಿ ಅಂತ ಹೇಳಿ ಬರ್ತಾರೆ, ಇವರೆಲ್ಲ ಟಿ ವಿ ಒಳಗೆ ಭಾಳ ಜನ ನಿಮಗೆ ಪಾಪ ಒಬ್ಬರದ ಹಾಕಿ ಹೆಸರು ಕೆಡಿಸೋದಲ್ಲ, ಬದಲಾಗಿ ಏನಾಗ್ತಾ ಇದೆ ಅಂತಂದರೆ ಎಲ್ಲ ಪ್ರಾಣಿಗಳು ಜಗತ್ತಿನಲ್ಲಿ ಬದುಕಿರುವಂಥದ್ದು, ಹಾಗೆ ಮನುಷ್ಯ ಪ್ರಾಣಿನೂ ಬದುಕಿದ್ದಾನೆ. ಆದರೆ ಮನುಷ್ಯ ಯಾರ ತಲೆಯಾಗಿ ಹೆಂಗೆ ಕೊಟ್ಟರು ಏನು ಗೊತ್ತಿಲ್ಲ, ಈ ಒಬ್ಬನ ತಲೆಯಾಗಿ ಬಂತು ಅಂದರೆ ಎಲ್ಲರ ತಲೆಯಾಗೂ ಹಂಗೆ, ಹಾಂ ಇದು ಹಿಂಗೆ ಇರಬೇಕು, ಇದು ಈ ಕಡೆ ದಿಕ್ಕಿಗೆ ಅಡುಗೆ ಮನೆ ಇರಬೇಕು, ಈ ಕಡೆ ದಿಕ್ಕಿಗೆ ಹಾಲ್ ಇರಬೇಕು, ಈ ಕಡೆ ದಿಕ್ಕಿಗೆ ಬೆಡ್ರೂಮ್ ಇರಬೇಕು, ಈ ಕಡೆ ದಿಕ್ಕಿಗೆ ನೀರು ಇರಬೇಕು, ಏನೇನೋ ಹೇಳ್ಕೊಂಡು ತಲೆ ಕೆಡಿಸಿ ಹಾಳು ಮಾಡಿ ಇಲ್ಲಿ ಹಿಂಗಾಗಿತ್ತು, ಇದು ತಪ್ಪು ಮಾಡಿರಿ, ಇಲ್ಲಿ ವಾಸ್ತು ಮಾಡಿಸ್ಬೇಕು, ನಿಮಗೆ ವಾಸ್ತು ಸರಿ ಇಲ್ಲ ಹಿಂಗಾಗತ್ತದ, ಅನಾರೋಗ್ಯದಿಂದ ಇದ್ರಿ ನೀವು
ಹಾಗಾದಿರಿ ನಿಮ್ಗೆ ದನ ಹಣ ನಿಮ್ಮಲ್ಲಿ ನಿಂದ್ರವಲ್ದು ಹಾಗೆ ಹಿಂಗೆ ಹೇಳಿಬಿಟ್ಟು ಒಂದು ಸ್ವಲ್ಪ ಬ್ರೈನ್ ವಾಶ್ ಮಾಡಿಬಿಟ್ರು, ಮುಗಿದು ಹೋಯ್ತು. ಅವ್ರು ಹೆಂಗೆ ಹೇಳ್ತಾರೆ ಹೆಂಗೆ ಅನ್ನಿ, ಎಷ್ಟು ಫೀಸ್ ಕೇಳ್ತೀರ ಅಷ್ಟು ಫೀಸ್ ಕೊಡ್ತೀರಿ, ಕೇಳ್ತಾರೆ ಅಷ್ಟು ಫೀಸ್ ಕೊಡ್ತೀರಿ. ಅಷ್ಟು ಬ್ರೈನ್ ವಾಶ್ಗಳನ್ನು ಮಾಡುವಂತಹ ಇವತ್ತಿನ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಮನುಷ್ಯನಿಗೆ, ಆದಿ ಮಾನವನಿಗೆ ಕಲ್ಪನೆಗಳೇ ಇರಲಿಲ್ಲ. ಒಂದು ಇರಲಿಕ್ಕೆ ಒಂದು ಗೂಡು ಇದ್ರೆ ಸಾಕಪ್ಪ, ತಿನ್ನಲಿಕ್ಕೆ ಒಂದಿಷ್ಟು ಆಹಾರ ಇದ್ದರೆ ಸಾಕು ಅಂತ ಹೇಳಿ ಬದುಕಿದಂತಹ ಮನುಷ್ಯ ಇವತ್ತು ಹೆಂಗಾಗಿದೆ ಅದನ್ನೇ ಅಂತಂದರೆ, ರೊಕ್ಕ ಹಣ ಹೆಚ್ಚಾಗಿ ಇವತ್ತು ಮನುಷ್ಯನಿಗೆ ಏನು ಬೇಕೆಲ್ಲ ಹಾಗೆಲ್ಲ ಮಾಡಿಸ್ತಾ ಇದೆ. ದುಡ್ಡು ಜಾಸ್ತಿ ಆಯಿತು ಅಂತಂದರೆ ಮನುಷ್ಯನಿಗೆ ಕುಂದಿರ್ಸ್ಕೊಡಂಗಿಲ್ಲ. ಅದಕ್ಕೆ ರೊಕ್ಕ ದುಃಖ ಕಾರಣಕ್ಕ ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ರೊಕ್ಕದಿಂದ ದುಃಖ, ನಮಗೆ ಆಸೆಗಳು ಹೆಚ್ಚುತ್ತವೆ, ಆಸೆಗಳು ಹೆಚ್ಚಾದಂತೆ ದುಃಖನೂ ಹೆಚ್ಚಾಗುತ್ತೆ ಅನ್ನುವಂಥದ್ದು. ಹೀಗಾಗಿ ಏನಾಯಿತು ಅಂತಂದರೆ, ಆದಿಮಾನವನಿಗೆ ಕಲ್ಪನೆಯೇ ಇಲ್ಲ. ಅವನು ಗುಡಿಸಲಲ್ಲಿ ಮರದಲ್ಲಿ ಅಲ್ಲಿ ಇಲ್ಲಿ ಗುಹೆಯಲ್ಲಿ ವಾಸ ಮಾಡಿಕೊಂಡು ಇದ್ದಂಥ ಅವನ ಜೀವನ ಮಾಡಲಿಲ್ವ? ಅವನ ಮನುಷ್ಯ ಅಲ್ಲೇನು, ಇದು ನಾವಷ್ಟೇ ಮನುಷ್ಯರು, ಅವನೇನು ಮನುಷ್ಯ ಇರಲಿಲ್ಲೇನು ಅಂತಲ್ಲ. ನಾಗರಿಕತೆ ಬದಲಾದಂತಹ ಸಂದರ್ಭದಲ್ಲಿ ನಾವು ಏನಾಯಿತು ಅಂತಂದರೆ, ನಮ್ಮದು ಯಾವನೋ ಒಬ್ಬ ಮಾಡಿದ ಅಂತಂದರೆ ಅದರಂಗೆ ನಂದು ಇರಬೇಕು ಅನ್ನುವಂತಹ ಮನೋಧೋರಣೆ ಮನುಷ್ಯನದು ಹಾಗೆ ಇರಬೇಕು. ಅವನು ಹೆಂಗೆ ಮಾಡ್ಯಾನ ಆ ದಿಕ್ಕಿಗೆ ಇರಬೇಕು, ಈ ದಿಕ್ಕಿಗೆ ಇರಬೇಕು. ಯಾಕೆ ಬೇರೆ ಕಡೆ ಇದ್ರಿ ಅಂತ ತೊಂದರೆ ಇರ್ತದನು ಏನಿಲ್ಲಲ್ಲ. ಅದೇ ಮನೆಯೊಳಗೆ ನೀ ಬರಬೇಡ ಅಂತದನು ಏನಿಲ್ಲ. ಮನೆಯೊಳಗೆ ಇರಬೇಡ ಅಂತದ, ನೀ ಈ ದಿಕ್ಕಿ ಕಡಿಸಿ ಮನೆಯೊಳಗೆ ಇರಬೇಡ ನೀ ಹೋಗುವಂಥದ್ದು ಏನಿಲ್ಲ. ಮನುಷ್ಯ ತಾನಾಗೆ ತಾನಾಗಿ ನಿರ್ಮಾಣ ಮಾಡಿಕೊಂಡಂಥದ್ದು ಇವೆಲ್ಲವುಗಳು. ಮನುಷ್ಯ ತನಗೆ ಹೆಂಗೆ ಬೇಕು ಹಾಗೆ ಅನುಕೂಲ, ಮನುಷ್ಯ ಅನ್ನುವಂಥ ಅನುಕೂಲ ಹೆಂಗೆ ಬರ್ತದೆ, ತನಗೆ ಹೆಂಗೆ ಅನುಕೂಲ ಬರ್ತದೆ ಹೆಂಗೆ ಮಾತಾಡುವಂಥದ್ದು, ತನಗೆ ಹೆಂಗೆ ಅನುಕೂಲ ಬರ್ತದೆ ಹಾಗೆ ಇರುವಂಥದ್ದು. ಅದಕ್ಕೆ ದುಡ್ಡು ಹೆಚ್ಚಾದ ಕೂಡಲೇ ಮನುಷ್ಯನಿಗೆ ಏನು ಬೇಕಾದೆಲ್ಲ ಮಾಡಿಸಿಬಿಡ್ತದೆ. ಅದಕ್ಕಾಗಿ ಗಿಡ ಮರ ಬಳ್ಳಿ ನಡುವೆ ಸಿಮೆಂಟ್ ವಾಸ್ತು, ಪ್ರಕೃತಿಯ ವರ್ಣದಲ್ಲಿ ನಾಗರಿಕತೆ, ಕಲ್ಲು ಗಾರಿಗೆ ಕಲಿಸಿದಂತಹ ಶಿಸ್ತು. ಕಲ್ಲು ಮತ್ತು ಗಾರೆ ಅಂತಂದರೆ ಇಟ್ಟಂಗಿ, ಕಲ್ಲು ಮತ್ತು ಗಾರೆಗೆ ಶಿಸ್ತನ ಅಲ್ಲಿ ಇಲ್ಲಿ ಬಿದ್ದಿರ್ತಾವ ತಂದು ಜೋಡಿಸಿ ಇಡುವಂಥದ್ದು, ಏರಿಸುವಂಥದ್ದು, ಅದು ಶಿಸ್ತನ ಕಲಿಸಿ ಅದಕ್ಕೆ ಶಿಸ್ತನ ಕಲಿಸ್ತೀವಿ ಏನು ಅನ್ನುವಂಥದ್ರು ಕವಿ ಹೇಳ್ತಾ ಇದ್ದಾರೆ. ಶಿಸ್ತು ನಾಗರಿಕತೆ ಕಲ್ಲು ಗಾರಿಗೆ ಕಲಿಸಿದಂತಹ ಶಿಸ್ತು. ಅತ್ತ ದೊಡ್ಡದೂ ಅಲ್ಲ, ಇತ್ತ ಸಣ್ಣದೂ ಅಲ್ಲ, ಚಿಕ್ಕ ಪರಿವಾರಕ್ಕೆ ಹೇಳಿ ಮಾಡಿಸಿದಂತಹ ಚೊಕ್ಕ ನಕ್ಷೆಯ ಬೀಡು. ಇತ್ತಲಾಗೆ ದೊಡ್ಡ ಶ್ರೀಮಂತಿಕೆನೂ ಅಲ್ಲ, ಈ ಕಡೆ ದೊಡ್ಡ ಬಹಳ ಕೆಳ ಬಡತನನು ಇನ್ ಬಿಟ್ವೀನ್ ಮಧ್ಯಮವಾದಂತಹ ವರ್ಗ, ಮೀಡಿಯಲ್ ಫ್ಯಾಮಿಲಿ ಅಂತ ಹೇಳ್ತೈತೆ. ಅಂತಹ ವರ್ಗದಲ್ಲಿ ಎಂಥ ಮನೆ ತಮಗೆ ಹೆಂಗೆ ಬೇಕೋ ಹಂಗೆ ಮನೆಯನ್ನು ಕಟ್ಸ್ಕೊಂಡಿರ್ತಾರೆ. ಭಾಳ ಬಡವರು ಇದ್ರು ಅಂತಂದ್ರೆ ಒಂದು ಕೂಲಿ ಇರ್ತದೆ, ಅವ್ರಿಗೆ ಸೆಡ್ ಹಾಕಿರ್ತಾರೆ, ತಮ್ಮ ಜೀವನ ಮಾಡ್ತಾರೆ. ಒಂದಿಷ್ಟು ಹಣ ಇತ್ತು, ಮಿಡಲ್ ಕ್ಲಾಸ್ ಇತ್ತು ಅಂದ್ರೆ ಒಂದು ಸ್ವಲ್ಪ ಆಶೀಸಿ ಹಾಕ್ಕೊಂಡಿರ್ತಾರೆ. ಅದಕ್ಕಿಂತ ಹೆಚ್ಚು ಶ್ರೀಮಂತ ಇದ್ದ ಅಂತಂದ್ರೆ ದೊಡ್ಡ ಬಂಗಲೆ ಕಟ್ಟಿಸ್ಕೊಂಡಿರ್ತಾನೆ, ಚಂದ ಡೆಕೋರೇಷನ್ ಮಾಡಿರ್ತಾನೆ, ಏನೇನೋ ಮಾಡ್ತಾನೆ ಅನುಕೂಲಕ್ಕೆ ಬಂದಂಗೆ. ಅವ ಇರ್ತಾನೆ ಇವನು ಅನುಕೂಲಕ್ಕೆ ಬಂದಂಗೆ, ಇವ ಇರ್ತಾನೆ ಇವನು ಅನುಕೂಲಕ್ಕೆ ಬಂದಂಗೆ ಇವನು ಇರ್ತಾನೆ. ಇದ್ದಂತಹ ಸಂದರ್ಭದಲ್ಲಿ ಅವ್ರದ್ದು ಒಂದು ಚಿಕ್ಕ ಮನೆ, ತಮಗೆ ಚಂದನ ಸಂಸಾರ ಮಾಡಲಿಕ್ಕೆ ಒಂದು ಚಿಕ್ಕದಾದಂತಹ ಮನೆ, ಚಿಕ್ಕ ಪರಿವಾರಕ್ಕೆ ಹೇಳಿ ಮಾಡಿಸಿದಂತಹ ಚೊಕ್ಕ ಸುಂದರವಾದಂತಹ ಮನೆ, ನಕ್ಷೆಯ ಬೀಡು. ನಕ್ಷೆ ಮ್ಯಾಪ್ನ ಒಂದು ನೀಲ ನಕ್ಷೆ ಅಂತ ಬ್ಲೂ ಪ್ರಿಂಟ್ ಅಂತ ಕರಿತೀವಲ್ಲ, ಒಂದು ಮನೆ ತಯಾರು ಮಾಡಬೇಕು. ಹಾಂ, ಇಲ್ಲಿ ಹಾಲ್ ಇರಬೇಕು, ಇಲ್ಲಿ ಕಿಚನ್ ಇರಬೇಕು, ಇಲ್ಲಿ ಬೆಡ್ರೂಮ್ ಇರಬೇಕು, ಇಲ್ಲಿ ದೇವ್ರ ಕೋಲಿ ಇರಬೇಕು, ಇಲ್ಲಿ ಹಿಂಗೆ ಇರಬೇಕು, ಆ ಡೈನಿಂಗ್ ಹಾಲ್ ಇರಬೇಕು ಅಂತ ಹೇಳಿ ಏನೇನೋ ಮಾಡ್ಕೊಂಡಿರ್ತೇವೆ ನಾವು. ಅದಕ್ಕೆ ಚೊಕ್ಕ ನಕ್ಷೆಯ ಬೀಡು, ನೆಮ್ಮದಿಯ ಬಾಳುವೆಗೆ ಬೇರೇನು ಈಡು. ನೆಮ್ಮದಿಯಾಗಿ ಬಾಳ್ಬೇಕಂತಂದ್ರೆ ಸಾಕಲ್ಲ ಇಷ್ಟು. ಆದರೆ ಹೆಚ್ಚಿಂದು ಮನುಷ್ಯನಿಗೆ ಆಸೆ ಆಸೆ ಆಸೆ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು, ಇನ್ನೂ ನಾನು ಶ್ರೀಮಂತ ಆಗಬೇಕು, ಇನ್ನೂ ಬೇಕು ಅನ್ನುವಂತಹ ಮಹದಾಸೆಯಿಂದ ಹೆಂಗೆ ಅಂತಂದರೆ ಆಸೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತವೆ ಹೊರತು ಮನುಷ್ಯನಿಗೆ ಕಮ್ಮಿ ಆಗೋದಿಲ್ಲ. ದುರಾಸೆಯಾಗಿರಲಿ ಆಸೆಗಳ, ಆ ಮನುಷ್ಯನಿಗೆ ಆಸೆಗಳಿರಬೇಕು, ಆದರೆ ದುರಾಸೆಗಳಿರಬಾರದು. ಅದಕ್ಕಾಗಿ ಈ ದುರಾಸೆಯಿಂದ ಕೆಲವೊಂದು ಮನೆಗಳು ಇರ್ತವೆ. ನಾ ನೆಮ್ಮದಿಯ ಬಾಳುವೆಗೆ
ಬೇರೇನು ಬೇಕು, ಬೇರೆ ನಮ್ಮ ನೆಮ್ಮದಿಯಾಗಿ ಬಾಳಬೇಕು ಅಂತಂದ್ರೆ ಸಾಕಲ್ಲ, ಒಂದು ಚಿಕ್ಕದಾದಂತಹ ಮನೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಇರಲಿಕ್ಕೆ ಮನೆ ಆದರೆ ಸಾಕಲ್ಲ, ಮತ್ತೆ ಅದು ಬೇಕು ಇನ್ನೊಬ್ಬರದ್ದು ನೋಡಿ ನಾವು ನೆರೆ ನೆರೆ ಮನೆಯವ್ರು ಹಂಗೆ ಕಟ್ಸ್ಯಾರ, ಬಾಜು ಮನೆಯವ್ರು ಹಿಂಗೆ ಕಟ್ಸ್ಯಾರ, ಅವ್ರು ಹಂಗೆ ಕಟ್ಸ್ಯಾರ ಹಿಂಗೆ ಕಟ್ಸ್ಯಾರ, ಅವ್ರು ತೊಗೊಂಡು ನಾವೇನು ಮಾಡೋದು, ನಮ್ಮದು ಎಷ್ಟು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂತಹ ಗಾದೆ ಮಾತಿದೆ ಅಲ್ಲ, ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೇ ಮಾತ್ರ ನಿದ್ದೆ ಹತ್ತು, ಅದಕ್ಕಿಂತ ನೀವು ಹೆಚ್ಚಿಗೆ ಕಾಲು ಚಾಚಿದ್ರಿ ಅಂತಂದರೆ ನಿದ್ದೆ ಹತ್ತಂಗಿಲ್ಲ. ಅದಕ್ಕೆ ನಮ್ಮ ಇದ್ದಂತಹ ಬಜೆಟ್ಟಿನಲ್ಲಿ ಇದ್ದಂತಹ ಹಣದಲ್ಲಿ ಎಷ್ಟು ಬೇಕೋ ಅಷ್ಟು ಸುಖವಾಗಿ ಚೊಕ್ಕವಾಗಿ ಜೀವನವನ್ನು ಮಾಡ್ತಿದ್ರೆ ಸಾಕು ಅನ್ನುವಂತಹ ಮಾತನ್ನು ಬಿ ಎ ಸನದಿಯವರು ಹೇಳ್ತಾರೆ. ಮುಂದಿನ ನಾಳಿನ ಕ್ಲಾಸ್ನಲ್ಲಿ ಹೇಳ್ತೇನೆ.